ಗೋಕಾಕ್ನ ಶಾಸಕರಾಗಿರುವ ರಮೇಶ್ ಜಾರಕಿಹೊಳಿ ಅವರು ಮತ್ತೆ ಬಿಎಸ್ವೈ ಕುಟುಂಬದ ವಿರುದ್ಧ ಕಿಡಿಕಾರಿದ್ದಾರೆ. ಎಸ್ಪೆಷಲಿ ಇವತ್ತು ಅವರು ಮಾತನಾಡಿದ್ದು ಬಿಜೆಪಿಯ ರಾಜ್ಯಾಧ್ಯಕ್ಷರಾಗಿರುವ ಬಿವೈ ವಿಜಯೇಂದ್ರ ಅವರ ವಿರುದ್ಧ. ಬಿಜೆಪಿಗೆ ಭ್ರಷ್ಟಾಚಾರದ ಸಿಂಬಲ್ ಕಟ್ಟಿರೋದೇನೆ ವಿಜಯೇಂದ್ರ ಅಂತ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಬನ್ನಿ ಹಾಗಾದ್ರೆ ಶಾಸಕರು ಏನ್ ಹೇಳ್ತಾರೆ ಅನ್ನೋದನ್ನ ಕೇಳೋಣ. ಬಿಜೆಪಿಗೆ ಭ್ರಷ್ಟಾಚಾರದ ಸಿಂಬಲ್ ಕೊಟ್ಟಿದ್ದೆ ವಿಜಯೇಂದ್ರ ಅಂತ ತಮ್ಮ ಅಸಮಾಧಾನವನ್ನ ಹೊರಹಾಕಿದ್ದಾರೆ ಶಾಸಕರು. ಗೋಕಾಕ್ನಲ್ಲಿ ನಡೆದಂತಹ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿದ್ದಾರೆ, ಸಾಕಷ್ಟು ಅಸಮಾಧಾನವನ್ನ ಹೊರಹಾಕಿದ್ದಾರೆ. ತಮ್ಮ ಬೇರೆ ಬೇರೆ ರೀತಿಯ ರಾಜಕೀಯ ಕಹಿ ಘಟನೆಗಳನ್ನ ಸಹ ಇಲ್ಲಿ ಮೆಲುಕು ಹಾಕಿದ್ದಾರೆ. ಮೂಢಪಾದನೆ ಮಾಡೋದು ಮಾಡ್ರಿ ಅಂದೇ ಅಭ್ಯಂತರ. ಅದಕ್ಕಿಂತ ದೊಡ್ಡದಾದ ಹಗರಣ ವಾಲ್ಮೀಕಿ ಮತ್ತು ಎಸ್ ಎಸ್ ಟಿ ಪ್ರೈವೇಟ್ ದೊಡ್ಡದಿದ್ದು ಅದು ಅದನ್ನು ಮಾಡ್ತಿದ್ದು. ಅದಕ್ಕೆ ಅವ್ರ ಕ್ಯೂ ಕೂಡ ಅನಿವಾರ್ಯವಾಗಿ ನಮ್ಮ ಪಕ್ಷ ಹ್ಯಾಕ್ ಮಾಡಿ ನಾವು ಮನವಿ ಮಾಡ್ಕೊಂಡಿದ್ದೇವೆ, ಅದನ್ನು ವೇಟ್ ಮಾಡ್ತೇವೆ, ಪಾದದ ಪ್ರಮೇಯ ಕೊಡ್ಬೋದು. ಅದಕ್ಕಿಂತ ಬದಲೇ ನಾವು ರಾಜ್ಯಪಾಲರು ಟೈಮ್ ಕ್ಯೂ ಟೈಮ್ ಕೊಟ್ಟು ಆ ಪ್ರಕಾರ ಕೊಟ್ಟು ಬಂದಿದ್ವಿ. ಅದರಲ್ಲೇ ಬೇರೆ ಇಲ್ಲ. ಮೊನ್ನೆ ಸಂಘ ಪರಿದಾರದವರು ನಿಮ್ದು ಎಲ್ಲ ಸಭೆ ಕರೆದಿದ್ದಾರೆ, ಅಲ್ಲಿ ಏನೇನು ಚರ್ಚೆ ಆಗಿದೆ? ಅದು ಹೇಳಕ್ಕೆ ಬರೋದಿಲ್ಲ, ನಮ್ಗೆ ಒಳ್ಳೆಯ ಬುದ್ಧಿ ಇದ್ದಾರೆ. ಅಂದ್ರೆ ಬುದ್ಧಿ ಇದ್ದಾರೆ ನಮ್ಮ ಪಕ್ಷದ ಸಂಘಟನೆಗೋಸ್ಕರ ಏನು ಅವ್ರು ನಿಜವಾಗಿ ಮಾಡಿದ್ದಾರೆ. ವಿಜಯೇಂದ್ರನ ಏನೋ ಬೈದರು ಅಂತ ಹೇಳಿದ್ರು. ಯಾರು ಬೀದ್ರು ನನ್ನ ಬೀದ್ಬಿತ್ತು ಹೋಗಿ, ಹಂಗೆ ಹೇಳಕ್ಕೆ ಬರೋದಿಲ್ಲ. ನೋಡಿ ನಮ್ಮ ಹಿರಿಯರ ಬುದ್ಧಿ ಇದೆ, ನನಗೆ ಬೀದ್ಬೋದು, ಯಾರು ತಪ್ಪು ಮಾಡಿ ಬೀದ್ಬೋದು, ಅವ್ರ ಹಕ್ಕದ. ನಮ್ಮ ಪಕ್ಷ ಸಂಘಟನೆ ಘೋಷಿಸಿದ್ರೆ ನಾನು ತಪ್ಪು ನನಗೆ ಇದ್ರೆ ಅವ್ರು ತಪ್ಪು ಅವ್ರು ತೆಗೆದ, ಅದಕ್ಕೆ ನಾವು ಅದನ್ನ ಹೇಳಕ್ಕೆ ಬರೋದಿಲ್ಲ. ಸರ್, ನೀವು ವಿಜಯೇಂದ್ರ ಅವರು ಅಧ್ಯಕ್ಷ ಸ್ಥಾನ ಒಪ್ಪಿಕೊಂಡಿಲ್ಲ ಎಂದು ಒಪ್ಪಿಲ್ಲ, ಒಪ್ಪೋದಿಲ್ಲ. ಯಾರು ಸರ್ ಬದಲಾವಣೆ ಅರವಿಂದ ಲಿಂಬಾವಳಿ ಅವರ ಸಖ್ಯ? ಅದು ನನ್ನ ಡ್ಯೂಟಿ ಅಲ್ಲ, ಪಕ್ಷ ತಿಳ್ಕೊಂಡು. ಯಾಕಂದ್ರೆ ಅವ ಜೂನಿಯರ್, ಅವನ ಪಕ್ಷದ ಏನೂ ಅವ್ಗೆ ಸಿದ್ಧಾಂತ ಗೊತ್ತಿಲ್ಲ. ನಮ್ಮ ಪಕ್ಷ ಭ್ರಷ್ಟ ಲೇಬರ್ ಕೊಟ್ಟ ವಿಜೇಂದ್ರ, ಭಾರತೀಯ ಜನತಾ ಪಾರ್ಟಿ ಭ್ರಷ್ಟ ಲೇಬರ್ ಕೊಟ್ಟ ವಿಜೇಂದ್ರ, ಅವ್ನು ಮಾಡಿದ ನಮ್ಗೆ ವಿರೋಧ.